ಹಾಯ್ ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಸಾಯಿಶಿ ಕ್ಯಾನಡಾ ಯೂಟ್ಯೂಬ್ ಚಾನಲ್. ಅಫ್ಕೋರ್ಸ್ ನೀವು ಅನ್ಕೋಬೋದು ಫ್ರಿಜ್ ಪಕ್ಕ ನಿಂತ್ಕೊಂಡು ನಾನು ಏನು ಮಾಡ್ತಾ ಇದ್ದೀನಿ ಅಂತ. ಇವತ್ತು ನಾನು ವಿಡಿಯೋ ಮಾಡ್ತಿರೋ ಅಂಥದ್ದು ಡಿಕ್ಲಟರ್ ಮಾಡೋಣ ಅಂತ ಹೇಳಿಬಿಟ್ಟು ಫ್ರಿಜ್ನ. ಸೊ ಹಾಗಾಗಿ ನಾನು ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಯೂಶಲಿ ನಾನು ರಿಪೀಟೆಡ್ ಆಗಿ ಮಾಡ್ತಾ ಇರ್ತೀನಿ ಡಿಕ್ಲಟರಿಂಗು. ಇವಾಗ ಒಂದು ಫ್ಯೂ ಮಂತ್ಸಿಂದ ಮಾಡೋಕ್ಕಾಗಿಲ್ಲ. ಸೊ ನನಗೆ ಐ ಆಮ್ ಡ್ಯಾಮ್ ಶ್ಯೂರ್ ನನ್ನ ಫ್ರಿಜ್ಜಲ್ಲಿ ಎಕ್ಸ್ಪೈರ್ ಆಗಿರೋ ಐಟಮ್ಸ್ಗಳಿದೆ ಆ್ಯಂಡ್ ಆಲ್ಸೋ ಯೂಸ್ ಮಾಡ್ದಲೇ ಇರೋ ಐಟಮ್ಸ್ಗಳು ತುಂಬ ಇದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಈ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಜನದ ಮನೇಲಿ ಅಫ್ಕೋರ್ಸ್ ಫ್ರಿಜ್ ಇರುತ್ತೆ ಆ್ಯಂಡ್ ಆಲ್ಸೋ ಫ್ರಿಜ್ ಒಳಗೆ ಐಟಮ್ಸ್ ಇಟ್ಟಿರ್ತೀವಿ ಆ್ಯಂಡ್ ಎಷ್ಟೋ ಐಟಮ್ಸ್ಗಳನ್ನ ನಾವು ಯೂಸ್ ಮಾಡೋದಿಲ್ಲ ಆ್ಯಂಡ್ ಆಲ್ಸೋ ಎಕ್ಸ್ಪೈರ್ ಕೂಡ ಆಗಿರುತ್ತೆ. ಇವಾಗ ಸಾಸ್ ಆಗಲಿ ಕೆಚಪ್ಗಳಾಗಲಿ ಆ ಥರದ್ದೆಲ್ಲ. ಸೊ ಈ ವಿಡಿಯೋ ಯಾರಿಗೋ ಒಬ್ರಿಗೆ ಮೋಟಿವೇಟ್ ಆಗ್ಬೋದು ಆ್ಯಂಡ್ ಆಲ್ಸೋ ಅವ್ರ ಮನೇಲೂ ಕೂಡ ಎಕ್ಸ್ಪೈರ್ ಐಟಮ್ಸ್ ಇರೋದನ್ನು ತೆಗಿಯೋಕ್ಕೆ ಒಂದು ಮೋಟಿವೇಶನ್ ಅಷ್ಟೇ. ಸೊ ಹಾಗಾಗಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ ಈ ವಿಡಿಯೋನ. ಇವಾಗ ನನ್ನ ಫ್ರಿಜ್ ಒಳಗೆ ಏನೇನಿದೆ ಆ್ಯಂಡ್ ಆಲ್ಸೋ ಏನೇನು ಎಕ್ಸ್ಪೈರ್ ಆಗಿದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ತೋರಿಸ್ತೀನಿ. ಆ್ಯಂಡ್ ಇವತ್ತು ವೀಕೆಂಡ್ ಆಗಿರೋದ್ರಿಂದ ಇನ್ನೂ ಗ್ರಾಸರಿ ಮಾಡಿಲ್ಲ. ಸೊ ಹಾಗಾಗಿ ಸ್ವಲ್ಪ ಫ್ರಿಜ್ ಖಾಲಿ ಇರುತ್ತೆ. ಸೊ ಈಸಿಯಾಗಿ ನಾನು ಕ್ಲೀನ್ ಮಾಡ್ಕೋಬೋದು ಅನ್ನೋ ಉದ್ದೇಶದಿಂದ ನಾನು ವೀಕೆಂಡ್ನ ಇಟ್ಕೊಂಡಿದ್ದೀನಿ. ಬಿಕಾಸ್ ವೀಕೆಂಡಲ್ಲಿ ನಾವು ಗ್ರಾಸರಿ ಮಾಡೋದ್ರಿಂದ ಆ ವೀಕಲ್ಲಿ ಯೂಸ್ ಮಾಡಿ ಸ್ವಲ್ಪ ಫ್ರಿಜ್ ಖಾಲಿ ಇದೆ. ಸೊ ಹಾಗಾಗಿ ಇಟ್ಸ್ ಈಸಿ ಟು ಡಿಕ್ಲಟರ್ ಆಲ್ಸೋ ಅಂತ ಹೇಳಿಬಿಟ್ಟು ಅಂತ ಇವತ್ತು ನಾನು ಆಪ್ಟ್ ಮಾಡಿಕೊಂಡು ಡಿಕ್ಲಟರ್ ಮಾಡ್ತಾ ಇದ್ದೀನಿ. ಸೊ ನಾನು ಯಾವ ಥರ ಡಿಕ್ಲಟರ್ ಮಾಡ್ತೀನಿ ಆ್ಯಂಡ್ ಆಲ್ಸೋ ನಮ್ಮನೇಲೂ ಕೂಡ ಏನೇನು ಎಕ್ಸ್ಪೈರ್ ಆಗಿರೋ ಐಟಮ್ಸ್ಗಳಿದೆ ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಕೊನೆವರೆಗೂ ವೀಡಿಯೋನ ನೋಡಿ. ಸೊ ನಮ್ಮನೆ ಫ್ರಿಜ್ ಬಂದು ಈ ಥರ ಕಾಣುತ್ತೆ ಆ್ಯಂಡ್ ಆಲ್ಸೋ ಈ ಫ್ರಿಜ್ ಮೇಲೆ ನೀವು ನೋಡ್ಬೋದು ಸ್ವಲ್ಪ ಮ್ಯಾಗ್ನೆಟ್ಸ್ಗಳಿದೆ. ಬಿಕಾಸ್ ನಾವು ಯಾವ್ಯಾವ ಪ್ಲೇಸ್ನ ವಿಸಿಟ್ ಮಾಡಿದ್ವಿ ಆ ಪ್ಲೇಸ್ ಸ್ವಲ್ಪ ಮ್ಯಾಗ್ನೆಟ್ಸ್ಗಳನ್ನ ತೊಗೊಂಡು ಬಂದಿದ್ವಿ. ಸೊ ಹಾಗಾಗಿ ಇಲ್ಲಿ ಅಂದರೆ ಫ್ರಿಜ್ ಮೇಲೆ ಹಾಕಿದ್ವಿ ಅಷ್ಟೇ. ಇದನ್ನು ನೀವಿಲ್ಲಿ ನೋಡ್ಬೋದು. ಆ್ಯಕ್ಚುಲಿ ತುಂಬ ದಿನದಿಂದ ಫ್ರಿಜ್ ಕ್ಲೀನ್ ಮಾಡ್ದಲೇ ಇರೋದ್ರಿಂದ ತುಂಬ ಗಲೀಜಾಗಿದೆ ಆ್ಯಂಡ್ ಆಲ್ಸೋ ಐಟಮ್ಸ್ಗಳು ತುಂಬಿದೆ ಅಂತಲೇ ಹೇಳ್ಬೋದು. ಸೊ ನಾನು ಇಷ್ಟೊಂದು ಐಟಮ್ಸ್ಗಳು ಕೂಡ ಇಡೋದಿಲ್ಲ. ಬಿಕಾಸ್ ನಾನು ಎವ್ರಿ ವೀಕ್ ಎಷ್ಟು ಬೇಕಷ್ಟು ತರಕಾರಿ ಮಾತ್ರ ತರೋದು. ಆ್ಯಂಡ್ ಇವಾಗ ಹಾಲಿಡೇಸ್ ಇದ್ದಿದ್ದರಿಂದ ಸ್ವಲ್ಪ ಲೇಸಿ ಆಗಿಬಿಟ್ಟು ಅಷ್ಟೊಂದು ಗ್ರಾಸರಿಗೆ ಹೋಗಿಲ್ಲ ಆ್ಯಂಡ್ ಆಲ್ಸೋ ತುಂಬ ಕೆಟ್ಟದಾಗಿ ಇದೆ ಫ್ರಿಜ್ ಇವಾಗ ರೈಟ್ ನಾವು. ಸೊ ನೀವಿಲ್ಲಿ ನೋಡ್ಬೋದು. ಸೊ ಇದನ್ನು ನಾನು ಯಾವುದ್ಯಾವ್ದು ಎಕ್ಸ್ಪೈರಿ ಆಗಿದೆ ಅನ್ನೋದನ್ನು ತೆಗೆದು ಆರ್ಗನೈಸ್ ಮಾಡ್ತೀನಿ ಇವಾಗ ಎಲ್ಲದನ್ನು. ಆ್ಯಂಡ್ ಇಲ್ಲಿ ನೀವು ಆ್ಯಕ್ಚುಲಿ ನೋಡ್ಬೋದು, ಇದು ರಾವ್ಸ್ ಟೊಮ್ಯಾಟೊ ಸಾಸ್ ಪಾಸ್ತಾಗೆ ಅಂತ ತೊಗೊಂಡು ಬಂದಿದ್ವಿ. ನೋಡಿದ್ರೆ ಫುಲ್ಲು ಫಂಗಸ್ ಆಗಿದೆ ಆ್ಯಕ್ಚುಲಿ. ಈ ಥರ ಐಟಮ್ಸ್ಗಳು ತುಂಬ ಜನದ ಮನೇಲಿ ಅಂದರೆ ಫ್ರಿಜ್ಜಲ್ಲಿ ಈ ಥರ ನೋಡ್ದಲೇ ಮಾಡ್ದಲೇ ಹಾಗೆ ಇಟ್ಟಿರ್ತೀವಿ. ಸೊ ಆದಷ್ಟು ಇದನ್ನು ಡಿಕ್ಲಟರ್ ಮಾಡೋದು ಒಳ್ಳೆಯದು ಅಂತ ಅನಿಸುತ್ತೆ. ಬಿಕಾಸ್ ಹೆಲ್ತಿಗೆ ಇಟ್ಸ್ ನಾಟ್ ಸೇಫ್ ಅಥವಾ ಹೆಲ್ತಿಗೆ ಇಟ್ಸ್ ನಾಟ್ ಗುಡ್ ಆ್ಯಕ್ಚುಲಿ. ಸೊ ಇದನ್ನು ನಾನು ತೆಗಿತಾ ಇದ್ದೀನಿ. ಆ್ಯಂಡ್ ಇದು ಹೋಮ್ ಮೇಡ್ ಪಿಜ್ಜಾ ಸಾಸ್ ಕೂಡ ನಾವು ಹಾಲಿಡೇಸಲ್ಲಿ ತೊಗೊಂಡು ಬಂದಿದ್ವಿ. ಇನ್ ಹೌಸ್ ಪಿಜ್ಜಾ ಸಾಸ್ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ವಿ. ಸೊ ಇದು ಕೂಡ ಎಕ್ಸ್ಪೈರ್ ಆಗಿದೆ ಡಿಸೆಂಬರ್ 23rd. ನೋಡಿ ಹಾಲಿಡೇಸಲ್ಲಿ ಲೇಸಿ ಫೀಲ್ ಮಾಡಿ ಎಷ್ಟೊಂದು ಐಟಮ್ಸ್ಗಳನ್ನ ನಾವು ಫ್ರಿಜ್ಜಿಂದ ತೆಗೆದಿಲ್ಲ ಇಲ್ಲಿ ನೀವು ನೋಡ್ಬೋದು ಇಲ್ಲಿ. ಸೊ ಇದನ್ನು ಕೂಡ ನಾನು ಆ್ಯಕ್ಚುಲಿ ತೆಗಿತಾ ಇದ್ದೀನಿ ಇವಾಗ. ತುಂಬ ಐಟಮ್ಸ್ ಈ ಥರ ಎಕ್ಸ್ಪೈರ್ ಆಗಿರೋ ಐಟಮ್ಸ್ ಇರುತ್ತೆ. ಆದಷ್ಟು ನೀವು ನೋಡಿಕೊಂಡು ಚೆಕ್ ಮಾಡಿಕೊಂಡು ತೆಗೆದುಬಿಡಿ ಅಂತ ನಾನು ಹೇಳ್ತೀನಿ. ಬಿಕಾಸ್ ಇಟ್ಸ್ ನಾಟ್ ಗುಡ್ ಫಾರ್ ಹೆಲ್ತ್ ಆ್ಯಕ್ಚುಲಿ. ಸೇಫ್ಟಿ ಈಸ್ ವೆರಿ ಇಂಪಾರ್ಟೆಂಟ್. ಸೊ ಈ ಥರ ಮಾಡೋದ್ರಿಂದ ಆ್ಯಕ್ಚುಲಿ ನೀಟಾಗೂ ಇರುತ್ತೆ ಆ್ಯಂಡ್ ಆಲ್ಸೋ ಕಡಿಮೆ ಐಟಮ್ಸ್ಗಳು ಕೂಡ ಫ್ರಿಜ್ಜಲ್ಲಿರುತ್ತೆ. ಇಟ್ಸ್ ಈಸಿ, ಆರ್ಗನೈಸು ಆಗುತ್ತೆ ಆ್ಯಂಡ್ ನಿಮಗೆ ಹೆಲ್ಪ್ಫುಲ್ಲು ಕೂಡ ಆಗುತ್ತೆ. ಎವ್ರಿ 2 months ಒನ್ಸ್ 1 month ಒನ್ಸ್ ಈ ಥರ ಮಾಡೋದು ತುಂಬ ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ನಾವು ಇವಾಗ ಹೊರ್ಗಡೆ ಐಟಮ್ಸ್ಗಳನ್ನ ಕಡಿಮೆ ಮಾಡಿದ್ದೀವಿ. ಬಟ್ ಆದರೂ ಕೂಡ ಇದೆಲ್ಲ ಹಳೆ ಐಟಮ್ಸ್ಗಳು ಹಂಗಂಗೆ ಇರೋದ್ರಿಂದ ತೆಗಿತಾ ಇದ್ದೀನಿ ಇವಾಗ. ಆ್ಯಂಡ್ ಆಲ್ಸೋ ಇಂಡಿಯಾದಿಂದ ಎಲ್ಲ ಪೌಡರ್ಸ್ಗಳು ಕೂಡ ತೊಗೊಂಡು ಬಂದಿರ್ತೀವಿ. ಆದರೆ ಯೂಸ್ ಮಾಡ್ಕೊಂಡಿರಲ್ಲ, 1 ವರ್ಷ ಕೂಡ ಆಗಿರುತ್ತೆ ಎಷ್ಟೊಂದು ಪೌಡರ್ಸ್ಗಳಿಗೆ. ಸೊ ಹಾಗಾಗಿ ಅದನ್ನು ಕೂಡ ನಾನು ಇವತ್ತು ತೆಗಿತಾ ಇದ್ದೀನಿ.
ಸೊ ಆ್ಯಕ್ಚುಲಿ ಈ ಥರ ನಾನು ಇಲ್ಲಿ ಸೆಟಪ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಸೆಕ್ಷನಲ್ಲಿ ನಾನು ಇಲ್ಲಿ ಬೆಣ್ಣೆ ಆ್ಯಕ್ಚುಲಿ ಬಟರ್ ಇಟ್ಟಿದ್ದೀನಿ, ಮತ್ತು ಮೊಸರು ಬಾಕ್ಸ್ಗಳನ್ನ ಇಟ್ಟಿದ್ದೀನಿ. ನೋಡಿ, ಕಂಟೈನರ್, ಗ್ಲಾಸ್ ಕಂಟೈನರ್ ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರಿಜ್ಜಲ್ಲಿ ಏನಾದರೂ ಇಡಬೇಕು ಅಂದರೆ. ಇಲ್ಲೂ ಕೂಡ ನೀವು ನೋಡ್ಬೋದು ಎಲ್ಲ ಥರದ ಸೊಪ್ಪುಗಳನ್ನ ಇಟ್ಟಿದ್ದೀನಿ. ಮೆಥಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಆ್ಯಂಡ್ ಪುದೀನ, ಇದು ಕೂಡ ಕೊತ್ತಂಬರಿ ಆ್ಯಂಡ್ ಸ್ಪಿನಾಚ್. ಸೊ ಇದನ್ನು ಈ ಥರ ಅರೇಂಜ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಎಲ್ಲ ಗ್ಲಾಸ್ ಕಂಟೈನರ್ಸಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಹಾಲು ಉಳಿದಿರುತ್ತೆ, ಅಂದರೆ ಲೈಕ್ 3-4 ಪ್ಯಾಕೆಟ್ಸ್ ಒಟ್ಟಿಗೆ ತೊಗೊಂಬರ್ತೀವಿ. ಸೊ ಅದರಲ್ಲಿ 1 ಪ್ಯಾಕೆಟ್ ಯೂಸ್ ಮಾಡ್ತಿರೋದ್ರಿಂದ ಈ ಥರ ಮಿಲ್ಕ್ ಕಂಟೈನರ್ಗೆ ಹಾಕಿ ಈ ಥರ ಕ್ಲಿಪ್ ಹಾಕಿ ಇಟ್ಟಿದ್ದೀನಿ. ಆ್ಯಂಡ್ ಇದು ಕೂಡ ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ಬೇಗ ಸಿಗುತ್ತೆ ಈ ಥರ ಅರೇಂಜ್ ಮಾಡ್ಕೊಂಡಾಗ. ಆ್ಯಂಡ್ ವೆಜಿಟೇಬಲ್ಸ್ ಕೂಡ ನೀವು ನೋಡ್ಬೋದು ಇಲ್ಲಿ. ಇದು ಕಂಟೈನರ್ಸ್ ಕೂಡ ನಾನು ಡಾಲರ್ ಸ್ಟೋರಲ್ಲಿ ತೊಗೊಂಬಂದಿರೋದು. ಸೊ ತುಂಬಾ ಯೂಸ್ಫುಲ್ ಅಂತ ನನಗನ್ಸುತ್ತೆ. ಯಾವಾಗಲೂ ತರಕಾರಿ ತೊಗೊಂಬಂದಾಗ ಇದಕ್ಕೆ ಹಾಕಿಟ್ರೆ ಬೇಗನೂ ಸಿಗುತ್ತೆ ಆ್ಯಂಡ್ ನೀಟಾಗಿ ಆರ್ಗನೈಸ್ ಮಾಡ್ದಂಗೆ ಆಗುತ್ತೆ. ಆ್ಯಂಡ್ ಆಲ್ಸೋ ಈಸಿಯಾಗಿ ಕೂಡ, ಅಂದರೆ ನೀವು ಬೇಕಾದಾಗೆಲ್ಲ ತಕ್ಕೋಬೋದು. ತುಂಬ ಕವರ್ಸ್ಗಳಲ್ಲೆಲ್ಲ ಇಟ್ಟಾಗ ತಕ್ಕೊಳ್ಳೋಕೆ ಕಷ್ಟ ಆಗ್ಬೋದು, ಅಥವಾ ಅಂದರೆ ನೀಟಾಗಿ ಇರೋದಿಲ್ಲ. ಸೊ ಹಾಗಾಗಿ ಈ ಥರ ಕಂಟೈನರ್ಸಲ್ಲಿ ಹಾಕಿಟ್ಟಾಗ ಎಲ್ಲ ವಿಸಿಬಿಲಿಟಿ ಕೂಡ ಇರುತ್ತೆ, ನಿಮಗೆ ಏನೇನು ಇದೆ ಮನೆಯಲ್ಲಿ ಅನ್ನೋದು ಕೂಡ ಈಸಿಯಾಗಿ ಆಕ್ಸೆಸ್ ಮಾಡ್ಬೋದು. ಆ್ಯಂಡ್ ಆಲ್ಸೋ ಇಲ್ಲಿ ಬಂದರೆ ನೀವು ಇಲ್ಲಿ ನೋಡ್ಬೋದು ಟೊಮ್ಯಾಟೊ ಇದೆ ಆ್ಯಂಡ್ ಬೆಲ್ ಪೆಪ್ಪರ್ಸ್ಗಳು ಕೂಡ ಇದೆ. ನಾನು ಅವಾಗಲೇ ಹೇಳ್ದಂಗೆ ಇದು ವೀಕೆಂಡ್ ಶೂಟ್ ಮಾಡ್ತಾ ಇರೋದು ಆ್ಯಂಡ್ ಆಲ್ಸೋ ಹಾಲಿಡೇಸಲ್ಲಿ ತಂದಿದ್ದೆಲ್ಲ. ಸೊ ಹಾಗಾಗಿ ಸ್ವಲ್ಪ ಫ್ರೆಶ್ ಅನಿಸಲ್ಲ. ಬಟ್ ಇಲ್ಲಿ ಕ್ಯಾರೆಟ್ಸ್ಗಳನ್ನ ನೋಡ್ಬೋದು, ಕ್ಯಾರೆಟ್ಸ್ಗಳನ್ನೂ ಕೂಡ ಇಟ್ಟಿದ್ದೀವಿ ಇಲ್ಲಿ. ಸೊ ಈ ಥರ ನಾನು ವೆಜಿಟೇಬಲ್ಸ್ ಈ ಥರ ಅರೇಂಜ್ ಮಾಡ್ಕೊತೀನಿ. ಆ್ಯಂಡ್ ಆಲ್ಸೋ ಈ ಥರ ಡಿಕ್ಲಟರ್ ಮಾಡೋದ್ರಿಂದ ಹಳೆಯ ಐಟಮ್ಸ್ಗಳೆಲ್ಲ ತೆಗೆದು ನೀಟಾಗಿ ಫ್ರೆಶ್ ಆಗಿ ಇರುತ್ತೆ. ಆ್ಯಂಡ್ ಆಲ್ಸೋ ಏನೇನಿದೆ ಅನ್ನೋದು ಕೂಡ ಕ್ಲಿಯರಾಗಿ ಕಾಣುತ್ತೆ. ಆದಷ್ಟು ಸ್ವಲ್ಪ ಐಟಮ್ಸ್ಗಳನ್ನ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದು ಬೆಟರ್ ಅಂತ ನನಗನ್ಸುತ್ತೆ. ಆ್ಯಂಡ್ ಈ ಕಡೆ ಕೂಡ ನೀವು ನೋಡ್ಬೋದು ಆರ್ಗನೈಸ್ ಮಾಡಿದ್ದೀನಿ. ಇಲ್ಲಿ ನಾನೆಲ್ಲ, ಅಂದರೆ ಚೀಸ್ ಐಟಮ್ಸ್ಗಳನ್ನ ಇಲ್ಲಿಟ್ಟಿದ್ದೀನಿ, ಪನ್ನೀರ್ ಐಟಮ್ಸ್ಗಳು ಕೂಡ ಈ ಥರ ಒಂದು ಕಡೆ ಅರೇಂಜ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಬೇಕಿಂಗಿಗೆ ಯೂಸ್ ಮಾಡೋಂಥ ಬಟರ್ ಆಗಿರ್ಬೋದು, ಅಥವಾ ಸ್ವೀಟ್ ಡಿಶಸ್ಗೆ, ಡೆಸರ್ಟಿಗೆ ಯೂಸ್ ಮಾಡೋಂಥ ಮೇಪಲ್ ಸಿರಪ್ ಆ್ಯಂಡ್ ಇದು ಕೂಡ ಬೇಕಿಂಗ್ ಪೌಡರ್. ಆ್ಯಂಡ್ ಇಲ್ಲಿ ಥಾಯ್ ಫುಡ್, ಅಂದರೆ ಯೂಶಲಿ ನಾವಿದು ಥಾಯ್ ರೆಡ್ ಕರಿದು ಇಷ್ಟಪಡ್ತೀವಿ ಸಾಸ್. ಸೊ ಹಾಗಾಗಿ ಇದನ್ನು ಕೂಡ ಒಂದು ತೊಗೊಂಡು ಬಂದು ಇಟ್ಕೊಂಡಿರ್ತೀವಿ. ಆ್ಯಂಡ್ ಇಲ್ಲಿ ಈ ಸೆಕ್ಷನಲ್ಲಿ ನೀವು ನೋಡ್ಬೋದು ಎಲ್ಲ ಜಿಂಜರ್ ಗಾರ್ಲಿಕ್ ಪೇಸ್ಟು, ಮತ್ತು ಜಾಮ್ ಆ್ಯಂಡ್ ಲೈಕ್ ಟ್ಯಾಮ್ರಿನ್ ಪೇಸ್ಟ್, ಉಪ್ಪಿನಕಾಯಿ, ಚಟ್ನಿ ಪುಡಿಗಳೆಲ್ಲ ಇದೆ. ಇಲ್ಲಿ ಕೋಕೋನಟ್ ಮಿಲ್ಕ್ ಕೂಡ ನಾವು ತುಂಬ ಉಪಯೋಗಿಸ್ತೀವಿ. ಹಾಗಾಗಿ ಆರ್ಗ್ಯಾನಿಕ್ ಕೋಕೋನಟ್ ಕ್ರೀಮ್, ಅಂದರೆ ಕೋಕೋನಟ್ ಮಿಲ್ಕ್ ಕೂಡ ನಾವು ಒಂದು 5 ಟಿನ್ಸ್ ತಂದಿಟ್ಕೊಂಡಿದ್ವಿ. ಅದನ್ನೆಲ್ಲ ಒಂದು ಕಡೆ ಅರೇಂಜ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಕೆಳಗಡೆ ಬಂದರೆ ಲೈಕ್ ಇಂಡಿಯಾದಿಂದ ತಂದಿದ್ದಂಥ ಚಟ್ನಿ ಪುಡಿ ಪೌಡರ್ ಆಗಿರ್ಬೋದು, ಅಥವಾ ಸಾಂಬಾರ್ ಪೌಡರು, ಪುಳಿಯೋಗರೆ ಗೊಜ್ಜು, ಆ ಥರದ್ದೆಲ್ಲ ಈ ಸೆಕ್ಷನಲ್ಲಿ ಅರೇಂಜ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇದು ಜ್ಯೂಸ್ ನಾವು ಯೂಶಲಿ ಯೂಸ್ ಮಾಡೋದಿಲ್ಲ, ಬಟ್ ಹಾಲಿಡೇಸ್ ಆಗಿರೋದ್ರಿಂದ ಗೆಸ್ಟ್ ಇದ್ದಿದ್ದರಿಂದ ತೊಗೊಂಡು ಬಂದಿರೋದು ಜ್ಯೂಸ್ ಅಷ್ಟೇ. ಆ್ಯಂಡ್ ಇಲ್ಲಿ ಪೌಡರ್ಸ್ಗಳು ಕೂಡ ಇದೆ, ಡಿಫ್ರೆಂಟ್ ಚಟ್ನಿ ಪುಡಿ ಪೌಡರ್ಸು. ಇಲ್ಲಿ ಕೆಳಗಡೆ ಸೆಕ್ಷನ್ ಬಂದರೆ ನಾನು ಮುಂಚೆ ಹೇಳ್ದಂಗೆ ಇಂಡಿಯಾದಿಂದ ತುಂಬಾ ಪೌಡರ್ಸ್ಗಳು ನಾವು ತೊಗೊಂಡು ಬರ್ತೀವಿ. ವಾಂಗಿಬಾತ್ ಪೌಡರ್ ಆಗಿರ್ಬೋದು, ಸಾಂಬಾರ್ ಪೌಡರ್, ಆ ಥರ. ಸೊ ಅದನ್ನೆಲ್ಲ ಇಲ್ಲಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಆ್ಯಕ್ಚುಲಿ ನಾನು ಫ್ರಿಜ್ನು ಆರ್ಗನೈಸ್ ಮಾಡಿರ್ತೀನಿ. ಆ್ಯಂಡ್ ಇಟ್ಸ್ ಈಸಿ ಆ್ಯಕ್ಚುಲಿ, ಎಲ್ಲ ವಿಸಿಬಲ್ ಇರುತ್ತೆ ಆ್ಯಂಡ್ ಈಸಿಯಾಗೂ ಕೂಡ ತಕ್ಕೋಬೋದು. ಆ್ಯಂಡ್ ತುಂಬಾ ನಾನು ಫಿಲ್ ಮಾಡೋದಿಲ್ಲ ಫ್ರಿಜ್ಜಲ್ಲಿ. ಸೊ ಎವ್ರಿ ವೀಕಿಗೆ ಎಷ್ಟು ಬೇಕೋ ಅಷ್ಟು ವೆಜ್ಜಿಸ್ನ ತೊಗೊಂಡು ಬರ್ತೀವಿ. ಸೊ ಹಾಗಾಗಿ ತರಕಾರಿಗಳು ಕೂಡ ಬೇಗ, ಅಂದರೆ ಕಡಿಮೆ ಇರುತ್ತೆ ಆ್ಯಂಡ್ ಆ ವಾರಕ್ಕೆ ಎಷ್ಟು ಬೇಕು ಅಷ್ಟಿರುತ್ತೆ. ಆ್ಯಂಡ್ ಕಣ್ಣಿಗೆ ಕಾಣೋ ಥರ ಇರುತ್ತೆ ಅಂತ ನನಗನ್ಸುತ್ತೆ. ಆದಷ್ಟು ಆರ್ಗನೈಸ್ ಮಾಡಿಟ್ಕೊಂಡು ಆ್ಯಂಡ್ ಹಳೆ ಪದಾರ್ಥಗಳನ್ನೆಲ್ಲ ತೆಗೆದಾಗ ಅದು ನಮಗೆ ಈಸಿ ಆ್ಯಕ್ಚುಲಿ ಏನೇ ಮಾಡೋಕ್ಕಾಗಲಿ ಅಥವಾ ಉಪಯೋಗಿಸ್ಕೊಳ್ಳೋಕ್ಕಾಗಲಿ ಅಂತ ನನಗನ್ಸುತ್ತೆ. ಸೊ ಇವತ್ತು ಈ ಥರ ನಾನು ಫ್ರಿಜ್ನ ಕ್ಲೀನ್ ಮಾಡಿದ್ದೀನಿ, ನೀವು ಇಲ್ಲಿ ನೋಡ್ಬೋದು. ನೋಡಿ, ಇವಾಗ ಆ್ಯಕ್ಚುಲಿ ನೀವು ನೋಡ್ಬೋದು ಇಲ್ಲಿ ಸಾಸ್ಗಳಾಗಿರ್ಬೋದು, ಕೆಚಪ್ಗಳಾಗಿರ್ಬೋದು, ನಾನು ತುಂಬಾ ಕಡಿಮೆ ಸಿಕ್ತು ನೋಡಿ ನನ್ನ ಫ್ರಿಜ್ಜಲ್ಲಿ. ಯಾಕೆ ಅಂದರೆ ನಾನು ಯಾವಾಗಲೂ ಇದು ರಿಪೀಟೆಡ್ ಆಗಿ ಡಿಕ್ಲಟರಿಂಗ್ ಮಾಡ್ತಾ ಇರ್ತೀನಿ ಆ್ಯಂಡ್ ಎಕ್ಸ್ಪೈರ್ ಆಗಿರೋ ಐಟಮ್ಸ್ನ ನೋಡಿ ತೆಗಿತಾ ಇರ್ತೀನಿ. ಸೊ ಈ ಸಲ ಹಾಲಿಡೇಸ್ ಆದಮೇಲೆ ಇಷ್ಟು ಐಟಮ್ಸ್ಗಳು ಎಕ್ಸ್ಪೈರ್ ಆಗಿರೋದು ಸಿಕ್ಕಿದೆ ನನಗೆ. ಸೊ ಜಾಸ್ತಿ ಏನಿಲ್ಲ ಅಂತ ನನಗನ್ಸುತ್ತೆ, ಬಿಕಾಸ್ ತುಂಬ ಒಂದೊಂದು ಸಲ, ಅಂದರೆ ತುಂಬ ವರ್ಷಗಳು ಅಥವಾ ಬಿಟ್ಟಿದ್ರೆ ಹಾಗೆ ಅಕ್ಯುಮುಲೇಟ್ ಆಗ್ಬೋದೇನೋ. ಬಟ್ ನನಗೆ ಆ್ಯಕ್ಚುಲಿ ಇಷ್ಟೇ ಐಟಮ್ಸು ಎಕ್ಸ್ಪೈರ್ ಆಗಿರೋದು, ಹಾಳಾಗಿರೋದು ಆ್ಯಂಡ್ ಯೂಸ್ ಮಾಡ್ದಲೇ ಇರೋ ಐಟಮ್ಸ್ಗಳು ನನಗೆ ಫ್ರಿಜ್ಜಲ್ಲಿ ಸಿಕ್ಕಿತ್ತು. ಕಡಿಮೆ ಸಾಮಾನು ಇಟ್ಕೊಂಡಷ್ಟು ನಮಗೇ ಈಸಿ ಅನ್ನೋದು ನಾನು ರಿಯಲೈಸ್ ಮಾಡ್ಕೊಂಡಿದ್ದೀನಿ ಲೈಫಲ್ಲಿ ಇವಾಗ. ಸೊ ಹಾಗಾಗಿ ತುಂಬಾ ಡಿಕ್ಲಟರಿಂಗ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಉಪಯೋಗ ಮಾಡ್ಕೊಳ್ದಲೇ ಇರೋದನ್ನ, ಅಂದರೆ ಯೂಸ್ ಮಾಡ್ದಲೇ ಇರೋದನ್ನ ಬೇರೆಯವ್ರಿಗೆ ಕೊಟ್ಬಿಡ್ತೀನಿ, ಅಂದರೆ ಅವ್ರಿಗೆ ಯೂಸ್ ಆಗುತ್ತೆ ಅನ್ನೋದಾದರೆ. ಇಲ್ಲ ಅಂತಂದರೆ ಬಿಸಾಕ್ಬಿಡ್ತೀವಿ. ಸೊ ಆ ಥರ ಮಾಡೋದ್ರಿಂದ ಲೈಫ್ ತುಂಬಾ ಈಸಿ ಆಗಿದೆ ಇವಾಗ. ಸೊ ನಿಮಗೂ ಕೂಡ ಇದು ಸಣ್ಣ ವಿಡಿಯೋ ಮುಖಾಂತರ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಪ್ರಾಸೆಸ್ ಈಸಿ ಆಗ್ಬೋದು ಆ್ಯಂಡ್ ಬೇರೆಯವ್ರಿಗೆ ಉಪಯೋಗ ಆಗ್ಬೋದು ಅಂತ ಹೇಳ್ಬಿಟ್ಟು.
ಸೊ ನೀಟಾಗಿ ಆರ್ಗನೈಸ್ ಮಾಡ್ಕೊಂಡಾಗ ಡೇ ಟು ಡೇ ಲೈಫಲ್ಲಿ ತುಂಬಾ ಈಸಿ ಆಗುತ್ತೆ ಅಂತ ಅನಿಸುತ್ತೆ. ಬಿಕಾಸ್ ಎಸ್ಪೆಷಲಿ ಕೆಲಸ ಮಾಡೋರಾಗಿರ್ಬೋದು ಅಥವಾ ಮನೇಲಿ ಹೌಸ್ ವೈಫ್ಗಳಿಗೂ ಕೂಡ ತುಂಬಾ ಈಸಿ ಈ ಥರ ಎಲ್ಲ ಆರ್ಗನೈಸ್ ಮಾಡ್ಕೊಂಡು. ಎಸ್ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದೊಂದು ನನಗೆ ಮೋಟಿವೇಶನ್ ಸಿಗುತ್ತೆ. ಆ್ಯಂಡ್ ಆಲ್ಸೋ ಡಿಕ್ಲಟರಿಂಗ್ ಸೀರೀಸ್ ಅಂತ ಮಾಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲೂ ಕೂಡ ನಾನು ಮೆಡಿಸಿನ್ಸ್ನ ಡಿಕ್ಲಟರ್ ಮಾಡಿರೋದನ್ನ ವಿಡಿಯೋ ಮಾಡಿ ತೋರಿಸಿದ್ದೆ. ಸೊ ಇವತ್ತು ನಾನು ಫ್ರಿಜ್ಜಲ್ಲಿರೋ ವಸ್ತುಗಳನ್ನ ಡಿಕ್ಲಟರ್ ಮಾಡ್ತಾ ಇದ್ದೆ. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್, ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್.